كده. ಈಗ ಕೃಷ್ಣರಾಜ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಶ್ರೀವತ್ಸ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಶ್ರೀವತ್ಸ ಸರ್, ನಮಸ್ತೆ. ನಮಸ್ತೆ ನಮಸ್ತೆ. ಕಂಗ್ರಾಚುಲೇಷನ್ ಸರ್ ತಮ್ಗೆ. ಬಹಳ ಬಹಳ ಸಂತೋಷ ಆಗ್ತಿದೆ ಅಮ್ಮ ನಿಮ್ ಇದು ಕೇಳಿ. ಏನ್ ಹೇಳ್ತೀರಿ ಸರ್? ಸಂತೋಷ ಬಹಳ ಆಗ್ತಾ ಇದೆ. ಒಂದ್ ನಾಲ್ಕೈದು ದಿವಸದಿಂದ ತುಂಬಾನೇ ಹೆಸರು ಓಡಾಡ್ತಾ ಇತ್ತು. ಈ ಹಿನ್ನೆಲೆ ನನ್ನಂತ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ಒಬ್ಬ ಜಿಲ್ಲಾಧ್ಯಕ್ಷ ಆಗಿ ಕೆಲಸವನ್ನ ಮಾಡ್ತಾ ಇದ್ದೆ. ಹೌದು, ಒಬ್ಬ ಜಿಲ್ಲಾಧ್ಯಕ್ಷನ ಕೆಳಮಟ್ಟದ ಕಾರ್ಯಕರ್ತನ ಗುರುತಿಸಿರುವಂತ ಕೇಂದ್ರ ನಾಯಕರಿಗೆ, ನಮ್ಮ ರಾಜ್ಯದ ನಾಯಕರಿಗೆ ನಾನು ಈ ಸಂದರ್ಭದಲ್ಲಿ ಎಷ್ಟು ಕೃತಜ್ಞತೆಯನ್ನ ಹೇಳಿದ್ರು ಸಾಲದು ಅಂತ ಅನ್ನಿಸ್ತಾ ಇದೆ. ಓಕೆ, ಸೊ ಕೊನೆ ಮೂಮೆಂಟ್ ವರ್ಗೂ ಕೂಡ ಏನಾದ್ರೂ ಕನ್ಫ್ಯೂಷನ್ ಇತ್ತ ನಿಮಗೂ ಕೂಡ ಅಭ್ಯರ್ಥಿಗಳ ಹೆಸರಲ್ಲಿ ಏನ್ ಆಗತ್ತೆ, ಏನ್ ನಿಮ್ ಮೊದಲಿನವ್ರು ವಿಶ್ವಾಸ ಇತ್ತ ಹೆಂಗೆ ಶ್ರೀವತ್ಸ ಸರ್? ಇಲ್ಲ, ಏನಂದ್ರೆ ನಮ್ಮಲ್ಲಿ ಈ ಸಲ ಕಾರ್ಯಕರ್ತರ ಅಭಿಪ್ರಾಯದ ಒಂದು ಹೊಸ ಸಿಸ್ಟಮ್ ಅನ್ನು ಮಾಡಿದ್ರು. ಆ ಕಾರ್ಯಕರ್ತರ ಅಭಿಪ್ರಾಯದಲ್ಲಿ ನನ್ನ ಹೆಸರು ಬಂದಿದೆ ಅಂತ ಕಾರ್ಯಕರ್ತರು ಬರೆದಿರುವಂತ ಕಾರ್ಯಕರ್ತರು ಹೇಳ್ತಾ ಇದ್ರು. ಗುಪ್ತ ಮತದಾನ ಇತ್ತು. ಆ ಹಿನ್ನೆಲೆಯಲ್ಲಿ ಎಲ್ರು ಹೇಳಿದ್ ನೋಡಿದ್ರೆ ರಾಜ್ಯದ ನಾಯಕರು ಮತ್ತೆ ಕೇಂದ್ರದ ನಾಯಕರು ಕಾರ್ಯಕರ್ತರ ಮಾತಿಗೆ ಮನ್ನಣೆ ಕೊಡಬಹುದು ಅನ್ನೋ ನಿರೀಕ್ಷೆ ಇತ್ತು. ಹಾಗಾಗಿ ಒಂದು ನಮ್ಗೆ ಒಂದ್ ಮೂರ್ನಾಲ್ಕು ದಿವಸದಿಂದ ಅದ್ರ ಬಗ್ಗೆ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಿದ್ದೆ. ಅಂದ್ರೆ ಅವರು ಇಲ್ಲಿ ಗುಪ್ತವಾಗಿ ಮತದಾನ ಕೂಡ ಮಾಡಿಸಿದ್ರು. ಸೊ ಆ ನಂತರ ಪ್ರಮುಖ ಮುಖಂಡರುಗಳು ಕೂಡ ಹೇಳಿರೋದ್ರಿಂದ ಅಂದ್ರೆ ಆ ಜನರ ಆ ಭಾಗದ ಜನರ ನಾಡಿ ಮಿಡಿತ ಹೆಂಗಿದೆ ಅಂತ ಹೇಳಿ ಮುಖಂಡರ ಮುಖಾಂತರ ಗೊತ್ತಾಗಿದೆ. ಸೊ ಹಾಗಾಗಿ ನಿಮ್ಮನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ ಹಾಗಾದ್ರೆ ಫೈನಲಿ. ಹೌದು ಹೌದು, ಕಾರ್ಯಕರ್ತರ ಮುಖಾಂತರ ನನ್ನ ಅಭಿಪ್ರಾಯಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ, ಮುಖಂಡರ ಮಾತು ಕೇಳಿದ್ದಾರೆ. ನಾನು 34 ವರ್ಷದಿಂದ ಈ ಪಾರ್ಟಿಲಿ ಕೆಲಸವನ್ನ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೆ. ಆ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಿದ್ದಾರೆ ಅನ್ನೋದು ಬಹಳ ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ಇವತ್ತಿನ ಚುನಾವಣೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸ್ಕೊಡ್ತೇನೆ ಅನ್ನೋಂಥದ್ದು. ಜೊತೆಗೆ ತಮ್ಗೆ ಗೊತ್ತಿರೋ ಹಾಗೆ ಸರ್, ಯಾಕಂದ್ರೆ ರಾಮದಾಸ್ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಆಕಾಂಕ್ಷಿ ಆಗಿದ್ರು. ಸೊ ಅಲ್ಲಿ ಸುಮಾರು ವರ್ಷಗಳ ಕಾಲ ಅವರು ಶಾಸಕರಾಗಿದ್ದಂತವ್ರು. ಸೊ ಅವರಿಗೆ ಟಿಕೆಟ್ ಸಿಗದೆ ನಿಮಗೆ ಟಿಕೆಟ್ ಸಿಕ್ಕಿದೆ, ಇದು ನಿಮಗೆ ಚಾಲೆಂಜ್ ಅಂತ ಅನ್ಸತ್ತಾ ಈ ಸಂದರ್ಭದಲ್ಲಿ ಶಿವತ್ಸ ಸರ್? ಅಲ್ಲ, ಪ್ರತಿಯೊಂದು ಚುನಾವಣೆನು ಚಾಲೆಂಜಿಂಗ್. ಆದ್ರೆ ರಾಮದಾಸ್ ಅಂತ ಹಿರಿಯ ಶಾಸಕರು ಅವರೇನು ಕೆಲಸವನ್ನ ಮುಂದುವರಿಸಿಕೊಂಡು ಅವರೇನು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಅದನ್ನು ಮುಂದುವರಿಸಿಕೊಂಡು ಹೋಗುವಂತ ಜವಾಬ್ದಾರಿನೂ ನನ್ನ ಮೇಲಿದೆ. ಹಾಗೆ ಇದರಲ್ಲಿ ನಮ್ಗೊಂದು ಕೇಂದ್ರದಿಂದನೂ ಒಂದು ಸೂಚನೆ ಐತೆ, ಯಾವ ಸಿಟ್ಟಿಂಗ್ MLA ವಿರುದ್ಧ ಯಾವುದೇ ಜಿಲ್ಲಾಧ್ಯಕ್ಷರು ಆತರ ಸೀಟನ್ನ ಕೇಳಬಾರದು ಅನ್ನೋಂಥದ್ದು ಇತ್ತು. ಆ ಹಿನ್ನೆಲೆಯಲ್ಲಿ ಸುಮ್ಮನಿದ್ವಿ. ಆದ್ರೆ ರಾಮದಾಸ್ ಅವರಂತ ಹಿರಿಯ ಶಾಸಕರಂದ್ರೆ ಈಗ ನೋಡ್ತಾ ಇದೀವಲ್ಲ ನಾವು, ಒಂದ್ 60 ಜನ ಹೊಸ ಮುಖಗಳಿಗೆ ಕೊಟ್ಟಿರುವಾಗ ನಿಜ ನಿಜ ಮೊದಲನೇ ಪಟ್ಟಿ ನೋಡಿದಾಗ ನಮ್ಗೆ ಏನಾದರೂ ಆಸೆ ಚಿಗರಿದ್ ನಿಜ ಬರಬಹುದು ಅನ್ನೋಂಥದ್ದು. ಇವತ್ತು ಅದರ ಫಲ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ಶ್ರೀವತ್ಸ ಸರ್, ಇಷ್ಟೊತ್ತು ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ. ಇದು ಕೃಷ್ಣರಾಜ ಕ್ಷೇತ್ರದ ಅಭ್ಯರ್ಥಿಯ ಮನದಾಳದ ಮಾತುಗಳು. ಅವರು ಹೇಳೋ ಪ್ರಕಾರ ನನ್ನಂತ ಸಾಮಾನ್ಯ ಕಾರ್ಯಕರ್ತನಿಗೆ ಬಿಜೆಪಿ ಪಕ್ಷ ಈ ಬಾರಿ ಗುರುತಿಸಿ ಟಿಕೆಟ್ ಅನ್ನ ಕೊಟ್ಟಿದೆ ಅಂತ ಹೇಳಿ. ಸೊ 4-5 ವರ್ಷಗಳಿಂದ ಸತತವಾಗಿ ಗೆದ್ದಂತಹ ರಾಮದಾಸ್ ಅವರಿಗೆ ಈ ಬಾರಿ ಆ ಭಾಗದಲ್ಲಿ ಟಿಕೆಟ್ ಮಿಸ್ ಆಗಿದೆ. ರಾಮದಾಸ್ ಅವರ ನಡೆ ನೋಡ್ಬೇಕು, ಅವ್ರು ಏನಾದ್ರೂ ಮತ್ತೊಮ್ಮೆ ಏನಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ರಿಯಾಕ್ಟ್ ಮಾಡ್ತಾರಾ, ಅಥವಾ ಯಾಕಂದ್ರೆ ಸಾಕಷ್ಟು ಅಲ್ಲಿನ ಸಂಸದರು ಹಾಗೆ ರಾಮದಾಸ್ ಅವರ ನಡುವೆ ಸಾಕಷ್ಟು ರೀತಿಯಾದಂತಹ ಹಗ್ಗಜಗಾಟ ನಡೀತಾ ಇತ್ತು. ಸೊ ಬಸ್ ಸ್ಟ್ಯಾಂಡ್ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವೈಮನಸ್ಸುಗಳಿತ್ತು ಅನ್ನೋದು ಗೊತ್ತಾಗ್ತಾ ಇತ್ತು. ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅಂತ ಹೇಳಿ ಭಾವನಾತ್ಮಕವಾಗಿ ರಾಮದಾಸ್ ಅವರು ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆ ಕೊಟ್ಟಿದ್ದನ್ನು ಕೂಡ ನಾವು ನೋಡಿದ್ವಿ. ನೋಡಬೇಕು ಮುಂದಿನ ದಿನಗಳಲ್ಲಿ ಅವರ ನಡೆ ಯಾವ ರೀತಿಯಾಗಿರುತ್ತೆ, ರಾಮದಾಸ್ ಅವರ ನಡೆ ಅಂತ.